ಏನಿದು ಕಾಲ ಮಹಿಮೆಯು ವಿಶ್ವದಾಶ್ಚರ್ಯ ಶಕ್ತಿಗೊಂಡ ಪ್ರಚಂಡ ತ್ರಿವಿಕ್ರಮ ಪ್ರಚಂಡ ಸಾಹಸ ಯಥವತ್ತ ಗುಣ ಸಂಕಲ್ಪ ಒಂದೇ ಕುತಂತ್ರ ನಿಜ ಧೈರ್ಯ ಶತ್ರುಬಲ ಪ್ರಳಯ ತಾಂಡವ ಬದ್ಧಗಂಗೆ ಧರಿಸಿದ ಈ ಛಾಯಾಸುತರೆಂದರೆ ಗಜಕ್ಕೆ ಸಿಂಹಸಲು ಎಲ್ಲವೋ ಕಾಳಿಂಗಪುರದ ಅರಸನಾದ ಸತ್ತಿರದನೇ ನಿನ್ನ ಕುಲಗುರುಗಳಾದ ವಸಿಷ್ಠ ಮಹರ್ಷಿಯು ಈ ತುಂಬಿದ ಸಭೆಯಲ್ಲಿ ನನ್ನನ್ನು ಕೆರಳಿಸಿದ. ನಾನೀಗಲೇ ಕಾಳಿಂಗಪುರಕ್ಕೆ ಪ್ರಯಾಣ ಮಾಡುವೆನು. ಜೈ ಶಂಕರ. जय बाबा विजय बाबा मानवदाता रविकुल तिलक मानवदाता रविकुल तिलक जवर सुख दीना जय बाबा विजय ರಾಜಾದಿರಾಜ ರಾಜಮಾರ್ತಾಂಡ ರಾಜಕುಲಶೇಖರ ಗೋವಿಂದವರ್ಮನ ಪುತ್ರ ಕಾಳಿಂಗಪುರವನ್ನು ಪರಿಪಾಲಿಸುವ ಸತ್ಯವ್ರತ ಮಹಾರಾಜರಿಗೆ ಸತ್ಯವ್ರತ ಮಹಾರಾಜರಿಗೆ ಸತ್ಯವ್ರತ ಮಹಾರಾಜರಿಗೆ ಮಂತ್ರಿ ಶಾಸಕರೇ ಮಹಾರಾಜರೇ ನೋಡೆ ಮನಸಿಗಲ್ ನಂದವಾದೋ ಗಾಢದಿಂದಿ ಭವನವೋ ನೋಡೆ ಮನಸಿಗಲ್ ನಂದವಾದೋ ಗಾಢದಿಂದಿ ಭವನವೋ ಇಂದ್ರಾಲೋಕದಿ ಚಂದದಿ ಕಾಲಿಂಗ ಇಂದ್ರಾಲೋಕದಿ ಚಂದದಿ ಕಾಲಿಂಗ ಪುರವನೋ ಅನಿಸಿ ಏನಂದು ಕೇಳಲೆ ನೋಡೆ ಮನಸಿಗಲ್ ನಂದವಾದೋದು ಗಾಢದಿಂದಿ ಭವನವೋ ಇಂದ್ರಾಲೋಕದಿ ಚಂದದಿ ಕಾಲಿಂಗ ಇಂದ್ರಾಲೋಕದಿ ಚಂದದಿ ಕಾಲಿಂಗ ಇಂದ್ರಾಲೋಕದಿ ಚಂದದಿ ಕಾಲಿಂಗ ಪುರವನೋ ವರ್ಣಿಸಿ ಏನಂದು ಪೇಳಲೆ ನೋಡೆ ಮನಸಿಗಲ್ ನಂದವ ತೋರುವುದು ಗಾಢದಿಂದಿ ಭವನವೋ ನವರತ್ನಗಲೋ ಭವನವು ಮೋಪಿದೆ ನವರತ್ನಗಲೋ ಭವನವು ಮೋಪಿದೆ ನವರತ್ನಗಲೋ ಭವನವು ಮೋಪಿದೆ ನವಬರಿ ಸಮಪರು ಕೊಪ್ಪಗಿ ಪುದ ನೋಡೆ ಮನಸಿಗಲ್ ನಂದವ ತೋರುವುದು ಗಾಢದಿಂದಿ ಭವನವೋ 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 ಮಂತ್ರಿ ಶಾಸಕರೇ ಮಹಾರಾಜರೇ ನಮ್ಮ ರಾಜ್ಯವು ನೋಡುವುದಕ್ಕೆ ಎಷ್ಟೊಂದು ಮನೋಹರವಾಗಿ ಕಾಣುತ್ತಿರುವುದಲ್ಲ ಹೌದು ಮಹಾರಾಜರೇ ಬಹಳ ಮನೋಹರವಾಗಿರುವುದು ಇಂತಹ ಸಂತೋಷದ ಸಮಯದಲ್ಲಿ ನಡೆಯಲಿ ನರ್ತನೆ
ನಡೆದಾಡಿದೆ. ಮೋಹಿನಿ ಎಂಬುದು ಇವಳ ವಯಸ್ಸರು, ಮೋಹಿನಿ ಎಂಬುದು ಇವಳ ವಯಸ್ಸರು, ಮನ ಮೋಹಿನ್ಬಿದ ಚಲುವಲ್ಲವೇ. ಮೋಹಿನಿ ಎಂಬುದು ಇವಳ ಹೆಸರಲು, ಮನ ಮೋಹಿನ್ಬಿದ ಚಲುವಲ್ಲವೇ. ನಾಯಕನೇ ನಗುವಲ್ಲವೇ. ನಾಯಕನೇ ನಗುವಲ್ಲವೇ. ಮನಜಿಯ ಸುಳಿಯುವ ಚಲುವಲ್ಲವೇ. ಅಂದದ ಚಿಲೆಯೆರಡು ನಲಿದಾಡಿರೆ, ಪರಿನರೆಯ ಪರಿಮಳವಾವು ಬೆರೆದು ನೀ. ಅಂದದ ಚಿಲೆಯೆರಡು ನಲಿದಾಡಿದೆ. ಮುತ್ತಿನ ಮಾಲೆಯ ಕಟ್ಟಿದಂತಹ ಹೆಣ್ಣೊಂದು, ಆಸೆಯ ತೇರಿದ ತುಂಬಿದರೆ ಬರುವುದು ಮತ್ತೊಂದು. ಮುತ್ತಿನ ಮಾಲೆಯ ಕಟ್ಟಿದಂತಹ ಹೆಣ್ಣೊಂದು, ಆಸೆಯ ತೇರಿದ ತುಂಬಿದರೆ ಬರುವುದು ಮತ್ತೊಂದು. ತೈ ತೈ ಎಂದು ನಾಟಾಡೋದ, ತೈ ಎಂದು ನಾಟವ ಬರೋದೊಂದು. ಸಂಗೀತ ಸ್ವರಗೀತೆ ಆಡು ಸಂಗೀತ ಸ್ವರಗೀತೆ ಆಡು ಬರುತ್ತೊಂದು. ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು. ಮುಖದಲ್ಲಿ ಮುಖವಿಟ್ಟು ಆಡುತ್ತಾ ಬರುವುದು. ಆಡುತ್ತಾ ಬರುವುದು ತುಂಬಿಯ ತೆರೆದಲೆ. ಆಡುತ್ತಾ ಬರುವುದು ತುಂಬಿಯ ತೆರೆದಲೆ. ಅಂದದ ಚಿಲೆಯೆರಡು ನಲಿದಾಡಿದೆ, ಅದರ ಪರಿಮೆರೆದ ಪರಿಮಳವವು ಬೆರೆದು. ಅಂದದ ಚಿಲೆಯೆರಡು ನಲಿದಾಡಿದೆ. ಮಂತ್ರಿಯವರೇ, ಮಹಾರಾಜರೇ, ಅವರಿಗೆ ತಕ್ಕ ಪಗಮವನ್ನು ಕೊಟ್ಟು ಕಳಿಸಿ. ಭಟರೇ, ಸಮಾಚಾರವೇನು? ಭಟರೇ, ಅವರನ್ನು ಸಕಲ ಮರ್ಯಾದೆಗಳಿಂದ ಕರ್ಕೊಂಡು ಬನ್ನಿ. ಶಂಭೋ ಹರ ಹರ ಮಹದೇವ. ಜಟಾಧೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ.
ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ತಟ ನಿವಾಸ ಹೇ ಮಕುಟ ತಟ ನಿವಾಸ ಶ್ರೀಜಲಟವರ ಪಂಡಿತ ಜಟಾಜೂಟ. ಪೂಜ್ಯರಾದ ಪುಣ್ಯ ಪುರುಷೋತ್ತಮ ಪುರೋಹಿತರಿಗೆ ಈ ನನ್ನ ಅನಂತ ವಂದನೆಗಳು. ಸತ್ಯವ್ರತ ಮಹಾರಾಜ, ನಿನಗೆ ಮಂಗಳವಾಗಲಿ. ವಿದ್ವಾಂಸ ಚತುರರಾದ ಸೂರ್ಯವಂಶ ಪುರೋಹಿತರಲ್ಲಿ ನನ್ನದೊಂದು ವಿಜ್ಞಾಪನೆ ಸ್ವಾಮಿ. ಸತ್ಯವ್ರತ ಮಹಾರಾಜ, ಅದೇನು ತಿಳಿಸು. ಸ್ವಾಮಿ ರಾಜಪುರೋಹಿತರೇ, ತಮ್ಮ ಕೈಯಲ್ಲಿ ಹಿಡಿದಿರುವ ಗ್ರಂಥವು ಯಾವುದು? ಸತ್ಯವ್ರತ ಮಹಾರಾಜ, ಇದು 9 ನವಗ್ರಹಗಳ ಮಂತ್ರವು ಅಡಕವಾಗಿರುವ ಗ್ರಹ ಸಂಪುಟವಯ್ಯ. ಇದನ್ನು ಯಾರು ಭಕ್ತಿಯಿಂದ ಪೂಜಿಸುವರೋ, ಇದನ್ನು ಯಾರು ಭಕ್ತಿಯಿಂದ ಕೇಳುವರೋ ಅಂಥವರಿಗೆ ಆ ಪರಮೇಶ್ವರನು ಸಾಕ್ಷಾತ್ಕಾರವಾಗಿ ಅಷ್ಟೈಶ್ವರ್ಯ ಭಾಗ್ಯ ಲಭ್ಯವಾಗುವುದು. ಇದನ್ನು ಯಾರು ತಿರಸ್ಕರಿಸುವರೋ ಅವರು ನಾನಾ ಕಷ್ಟಗಳಿಗೆ ಗುರಿಯಾಗುವರಯ್ಯ. ಸ್ವಾಮಿ ರಾಜಪುರೋಹಿತರೇ, ಇಂತಹ ಸಂತೋಷದ ಸಮಯದಲ್ಲಿ ಈ ನನ್ನ ತುಂಬಿದ ರಾಜಭವನದಲ್ಲಿ ಆ ನವಗ್ರಹಗಳ ಮಹಾಮಹಿಮೆಯನ್ನು ಒಂದು ಸಾರಿ ಪಠನೆ ಮಾಡಬಾರದು? ಹಾಗೇ ಆಗಲಿ ಮಹಾರಾಜ. ಯಾರಲ್ಲಿ ನವಗ್ರಹಗಳ ಮಹಾಮಹಿಮೆಗೆ ಬೇಕಾದ ಸಕಲ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸುವಂತರಾಗಿ. ರಾಜೇಂದ್ರ, ನೀನು ಭಕ್ತಿಯಿಂದ ಕೇಳುವಂತನಾಗು. ರಾಜಗ್ರಹ ವಿದು ಸೂರ್ಯ, ರಾಜಗ್ರಹ ವಿದು ಸೂರ್ಯ, ರಾಜರಾಜನು ತೇಜ ಜಗದೊಳು ಖ್ಯಾತ, ರಾಜರಾಜನು ತೇಜ ಜಗದೊಳು ಖ್ಯಾತ, ಸಕಲ ಈ ಮಾತು ರಾಜಗ್ರಹ, ರಾಜಗ್ರಹ ವಿದು ಸೂರ್ಯ, ವಿದು ಸೂರ್ಯ, ವಿದು ಸೂರ್ಯ. ಜಪ ಕುಸುಮ ಸಂಕಾಸಂ ಕಶ್ಯಪೇಯಂ ಮಹಾದ್ರುತಿ ತಮೋರಿಂ ಸರ್ವಪಾಪಾಗ್ನಿ ಪ್ರಣತೋಸ್ಮಿ ದಿವಾಕರಂ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಜಯ ಜಯ ಜಗದೀಶ ಮಾಂ ಪಾಹಿ ಪರಮೇಶ್ವರ ಗೌರೀಶ. ಜಯ ಜಯ ಜಗದೀಶ. ಗ್ರಹದಲ್ಲಿ ಪ್ರಥಮನೆ ಪೂರ್ಣ ಪ್ರಕಾಶನೆ, ಗ್ರಹದಲ್ಲಿ ಪ್ರಥಮನೆ ಪೂರ್ಣ ಪ್ರಕಾಶನೆ, ಹೇ ಸೂರ್ಯ ದೇವನೇ ಸಾಷ್ಟಾಂಗ ವಂದನೆ. ಜಯ ಜಯ ಜಗದೀಶ. ದಿದಿಶಂಕುತುಷಾಲಾಭಂ ಕ್ಷೀರವರ್ಣ ಸಮುದ್ಭವಂ ನಮಾಮಿ ಶಶಿನಂ ಸೋಮಂ ಶಂಭೂರ್ಮಕುಟಭೂಷಣಂ. ಓಂ ಚಂದ್ರದೇವಾಯ ನಮಃ. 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 ಶಶಿಧರ ಶುಭಕರ ಶಶಿ ಸಹೋದರ
विद्युत्कान्ति नम प्रभं कुमारं शक्तिहस्तं तं मङ्गलं प्रणमाम्यहम् ॐ मङ्गलदेवाय नमः ಮಂಗಳದೇವಾಯ ನಮಃ ಓಂ ಮಂಗಳದೇವಾಯ ನಮಃ ಓಂ ಮಂಗಳದೇವಾಯ ನಮಃ ಅಂಗಾರಕನೇ ಭೂಮಿ ಕುಮಾರನೇ ಅಂಗಾರಕನೇ ಭೂಮಿ ಕುಮಾರನೇ ಮಂಗಲ ದೇವನೇ ಮಂಗಲ ದೇವನೇ ಸಾಷ್ಟಾಂಗ ವಂದನೆ ಜಯ ಜಯ ಜಗದೀಶ प्रियङ्गु कल्लिका श्यामं रूपेणां प्रतिमाम्बुदं सौम्यं सौम्यं गुणोपेतं तं बुधं प्रणमाम्यहं तं बुधं प्रणमाम्यहम् ॐ बुधदेवाय नमः ಓಂ ಬುಧದೇವಾಯ ನಮಃ ಓಂ ಬುಧದೇವಾಯ ನಮಃ ಓಂ ಬುಧದೇವಾಯ ನಮಃ ಚಂದ್ರತಾರೆಯರ ಪ್ರೇಮ ಕುಮಾರನೇ ಚಂದ್ರತಾರೆಯರ ಪ್ರೇಮ ಕುಮಾರನೇ ಹೇ ಬುಧ ದೇವನೇ ಸಾಷ್ಟಾಂಗ ವಂದನೆ ಜಯ ಜಯ ಜಗದೀಶ देवनाञ्च ऋषीणाञ्च गुरुकाञ्चन सन्निभं बुधिर्भूतं त्रिलोकेशं तं नमामि बृहस्पतिं ॐ गुरुदेवाय नमः ॐ गुरुदेवाय नमः ಓಂ ಗುರುದೇವಾಯ ನಮಃ ಓಂ ಗುರುದೇವಾಯ ನಮಃ ಓಂ ಗುರುದೇವಾಯ ನಮಃ ಶ್ರದ್ಧಾ ದೇವಿಯ ಗರ್ಭ ಸಂಜಾತನೆ ಶ್ರದ್ಧಾ ದೇವಿಯ ಗರ್ಭ ಸಂಜಾತನೆ ಹೇ ಗುರುದೇವನೇ ಸಾಷ್ಟಾಂಗ ವಂದನೆ ಜಯ ಜಯ ಜಗದೀಶ हिमाकुन्द मृणालाभं दैत्यनां परमगुरुं सर्वशास्त्रपवक्तारं भार्गवन्तं प्रणमाम्यहम् ॐ शुक्रदेवाय नमः ಓಂ ಶುಕ್ರದೇವಾಯ ನಮಃ ಓಂ ಶುಕ್ರದೇವಾಯ ನಮಃ ಓಂ ಶುಕ್ರದೇವಾಯ ನಮಃ ವಿಕ್ರಮ ವಿಜಯನೇ ವಿಪ್ರಶ್ರೇಷ್ಠನೇ ವಿಕ್ರಮ ವಿಜಯನೇ ವಿಪ್ರಶ್ರೇಷ್ಠನೇ ಹೇ ಶುಕ್ರದೇವನೇ ಸಾಷ್ಟಾಂಗ ವಂದನೆ ಜಯ ಜಯ ಜಗದೀಶ नीलाञ्जन समाभासं रविपुत्रं यमाग्रजं छायामार्तण्डसम्भूतं
तं नमामि शनेश्वरं तं नमामि शनेश्वरम् ॐ शनिदेवाय नमः ॐ ಶನಿದೇವಾಯ ನಮಃ. ಓಂ ಶನಿದೇವಾಯ ನಮಃ. ಓಂ ಶನಿದೇವಾಯ ನಮಃ. ಛಾಯಾದೇವಿಯ ಗರ್ಭ ಸಂಜಾತನೆ ಛಾಯಾದೇವಿಯ ಗರ್ಭ ಸಂಜಾತನೆ ಉಪಗ್ರಹ ಪರಿವೃತ ಅಸಮ ವೈಭವನೆ ಹೇ ಶನಿ ದೇವನೆ ಸಾಷ್ಟಾಂಗ ವಂದನೆ ಜಯ ಜಯ ಜಗದೀಶ. अर्धकाय महावीर्य चन्द्रादित्यनिमर्दनो सिंहिका गर्भसम्भूतं तं राहु प्रणमाम्यहम् ॐ राहुदेवाय नमः ಓಂ ರಾಹುದೇವಾಯ ನಮಃ. ಓಂ ರಾಹುದೇವಾಯ ನಮಃ. ಓಂ ರಾಹುದೇವಾಯ ನಮಃ. ಅಷ್ಟಮ ಗ್ರಹವೇ ರಾಹುದೇವನೇ ಅಷ್ಟಮ ಗ್ರಹವೇ ರಾಹುದೇವನೇ ನಮಿಪೆವು ನಿಮ್ಮಯ ಪಾದ ಕಮಲಕ್ಕೆ ಜಯ ಜಯ ಜಗದೀಶ. ॐ पलाशपुष्पसङ्कासं तारकाग्रहमस्तकं रौद्रं रौद्रं रौद्रात्मकं गोरन्तं केतुप्रणमाम्यहम् ॐ केतुदेवाय नमः ಓಂ ಕೇತುದೇವಾಯ ನಮಃ. ಓಂ ಕೇತುದೇವಾಯ ನಮಃ. ಓಂ ಕೇತುದೇವಾಯ ನಮಃ. ಗ್ರಹದಲ್ಲಿ ನವಮನೆ ಕೇತುದೇವನೇ ಗ್ರಹದಲ್ಲಿ ನವಮನೆ ಕೇತುದೇವನೇ ನಮಿಪೆವು ನಿಮ್ಮಯ ಪಾದ ಕಮಲಕ್ಕೆ ಜಯ ಜಯ ಜಗದೀಶ. ಮಾಪಾಪಿ ಪರಮೇಶ್ವರ ಗೌರೀಶ ಜಯ ಜಯ ಜಗದೀಶ. ॐ नमो सूर्याय चन्द्राय ಓಂ ನಮೋ ಸೂರ್ಯಾಯ ಚಂದ್ರಾಯ मङ्गलाय बुधाय च ಮಂಗಲಾಯ ಬುಧಾಯ ಚ गुरुशुक्रशनेश्वर ಗುರು ಶುಕ್ರ ಶನೇಶ್ವರ राहुवे केतुवे नमः ರಾಹುವೇ ಕೇತುವೇ ನಮಃ. ಶನೇಶ್ವರನು ಅಖಂಡ ಸ್ವರೂಪನು. ಆತನ ಹುಟ್ಟಿದ ಕ್ಷಣದಲ್ಲಿ ಮಗನನ್ನು ನೋಡಲಕ್ಕೆ ಸೂರ್ಯದೇವನು ಬಂದಾಗ ಮಗನ ವಕ್ರದೃಷ್ಟಿಯು ತಂದೆಯ ಮೇಲೆ ಬಿದ್ದು ತಂದೆಯು ಎಳವನಾದನು. ಛ ಛ ಏನು ಪಡಿತಾರೆ? ಮಗನ ವಕ್ರದೃಷ್ಟಿಯು ತಂದೆಯ ಮೇಲೆ ಬಿದ್ದು ತಂದೆಯು ಹೆಲವಳಾದನೆ. ಈ ಪ್ರಪಂಚದಲ್ಲಿ ಪ್ರತ್ಯಕ್ಷ ದೇವರುಗಳು ತಂದೆ ತಾಯಿಗಳು ಎಂದು ಹೇಳುವಿರಲ್ಲ, ಅಂತಹ ತಂದೆಗೆ ಇಂತಹ ಪರಿಸ್ಥಿತಿಯೇ? ಛ ಛ ನಾನು ಸಹಿಸಲಾರನು. ನಿನ್ನಂತಹ ಕುರಗ್ರಹವು ಪೂರೈತರೆ ಅದು. ಅಷ್ಟೇ ಅಲ್ಲ ಪ್ರಭು, ಕಡೆಗೂ ರಥಕ್ಕೆ ಕಟ್ಟಿದ ಕುದುರೆಗಳಿಗೆ ಕಣ್ಣು ಕಾಣದಂತಾಯಿತು. ಏನೇನು
ಕಡೆಗೂ ಏನೂ ಹರಿಯದ ಮೂಗ ಪ್ರಾಣಿಗಳಿಗೂ ಕಣ್ಣು ಕಡದಂತಾಗಿದೆ. ಇನ್ನಂತಹ ಕುರಗ್ರಹವು ಪುರೈತರೆಯರು. ಅಷ್ಟೇ ಅಲ್ಲ ಪ್ರಭು, ಲೋಕ ಭೀಕರವಾಯಿತು. ಆತನನ್ನು ಕಾಗೆ ಕಟ್ಟಿದ ವಾಹನನೆಂತಲೂ, ಕಪ್ಪು ರೂಪವ ಧರಿಸಿದನೆಂತಲೂ, ಒಪ್ಪದೋಳ್ ಕುಲದೊಳಗೆ ಗಾಣಿಗಳೆಂತಲೂ, ಇಷ್ಟದವರು ಭಜಿಸಿದರೆ ಅಷ್ಟೈಶ್ವರ್ಯ ಕೊಡುವನೆಂತಲೂ, ಆತನನ್ನು ದೋಷಿಸಿದವರನ್ನು ನಾನಾ ಕಷ್ಟವ ಕೊಡುವನೆಂತಲೂ ಪ್ರಾಜ್ಞರು ಹೇಳುವರು. ಏ ಪಂಡಿತರೇ, ಸಾಕು ಬಾಯಿ ಮುಚ್ಚರಿ. ಹುಟ್ಟುತ್ತಲೇ ತನ್ನ ತಂದೆಗೆ ಘೋರ ಕಷ್ಟವನ್ನು ಕೊಟ್ಟಂತಹ ನೀಚ ಶನಿದೇವನ ಮಹಾಮಹಿಮೆಯನ್ನು ಈ ನನ್ನ ತುಂಬಿದ ರಾಜಭವನದಲ್ಲಿ ತಾವು ಹೊಗಳಬೇಡಿರಿ. ಈ ಗ್ರಹಗಳ ಸಮ್ಮುಖದಲ್ಲಿ ಆ ಅಯೋಗ್ಯನಿಗೆ ಇಷ್ಟೊಂದು ಅಗ್ರಸ್ಥಾನ, ಆ ಪರಮ ದ್ರೋಹಿ ನೀಚ ಶನಿದೇವನ ಮಹಾಮಹಿಮೆಯನ್ನು ಈ ನನ್ನ ತುಂಬಿದ ರಾಜಭವನದಲ್ಲಿ ತಾವು ಹೊಗಳಬಾರದಾಗಿತ್ತು. ನಿಮಗೆ ವಿವೇಕವು ಸಾಲದಾಗಿದೆ. ಉಚ್ಚ ಪಂಡಿತರೇ. ಮಹಾರಾಜ, ತಪ್ಪು ದೈವ ದೋಷಣೆ ಮಾಡಬಾರದು. ಅಷ್ಟೇ ಅಲ್ಲ, ಆತನ ಬಲಪರಾಕ್ರಮವನ್ನು ಹೇಳುವೆನು, ಕೇಳುವಂತನಾಗು. ಜನ್ಮವಿತ್ತ ತಂದೆಯನ್ನು ಕಷ್ಟಗಳ ಪಾಲು ಮಾಡಿದ್ದಲ್ಲದೆ ಗುರುವಿನೊಡನೆ ಪಂಥ ಓಡಿ ಗುರುವನ್ನು ಶೂಲವೇರಿಸಿದನು. ಶ್ರೀಹರಿಯನ್ನು ಬಾಧೆಗಳ ಪಾಲು ಮಾಡಲು ಸಿದ್ಧನಾದ. ಪರಶಿವನನ್ನು ಭಿಕ್ಷಾಟನೆ ಮಾಡಲು ಕಳಿಸಿದ. ಪಂಡಿತರೇ, ವಿಧಾತನ ಪಂಚಮ ಶಿರವ ಹಾರಿಸಿ ಪಂಚಮುಖನನ್ನು ಚತುರ್ಮುಖನನ್ನಾಗಿ ಮಾಡಿದ. ಆತನು ಕಡೆಗೂ ತ್ಯಾಗಮೂರ್ತಿ ಶ್ರೀರಾಮಚಂದ್ರನನ್ನು ಅರಣ್ಯ ಪಾಲು ಮಾಡಿದನು. ಅಯ್ಯೋ ಪಂಡಿತರೇ, ಆತನನ್ನು ಭಕ್ತಿಯಿಂದ ಪೂಜಿಸುವಂತನಾಗು. ಏನೇನು ಹೇಳಿದ್ರಿ ಪುರೋಹಿತರೇ? ಜನ್ಮವಿತ ತಂದೆಯನ್ನೇ ಕಷ್ಟಗಳ ಪಾಲು ಮಾಡಿದವನು, ಕಲುಷಾತ್ಮನಾದ ಆತನಿಗೆ ಕರುಣೆ ಇರುವುದೇ? ಭಕ್ತ ಪರಾಧೀನನಾದ ಶ್ರೀಹರಿಯನ್ನು ಬಾಧೆಗಳ ಪಾಲು ಮಾಡಲು ಸಿದ್ಧನಾದನೇ. ವಿದ್ಯಾದಾನವು ಮಾಡಿದ ಗುರುವಿನೊಡನೆ ಪಂಥವೀಡಿ ಶೂಲಕ್ಕೇರಿಸಿದವನೇ. ಲೋಕರಕ್ಷಕನಾದ ಪರಶಿವನನ್ನು ಭಿಕ್ಷಾಟನೆ ಮಾಡಲು ಕಲಿಸಿದವನೇ. ವಿಧಾತನ ಪಂಚಮ ಶಿರ ವ್ಯವಹರಿಸಿ ಪಂಚಮುಖನನ್ನು ಚತುರ್ಮುಖನಾಗಿ ಮಾಡಿದವನೇ. ಸತ್ಯಚಂದ್ರ ಜಗದ್ಗುರು ತ್ಯಾಗಮೂರ್ತಿ ಶ್ರೀರಾಮಚಂದ್ರನನ್ನು ಅರಣ್ಯ ಪಾಲು ಮಾಡಿದವನೇ. ಈ ಜಗದೋಲ್ ಆತನಿಗೆ ಕರುಣೆ ಇರುವುದೇ ವಿಪ್ರೋತ್ತಮನೇ. ಪಂಡಿತರೇ, ಸಾಕು ಬಾಯಿ ಮುಚ್ಚಿರಿ. ಆ ನೀಚ ಶನಿದೇವನ ಮಹಾಮಹಿಮೆಯನ್ನು ಈ ನನ್ನ ತುಂಬಿದ ರಾಜಭವನದಲ್ಲಿ ಹೋಗಲೇಬೇಡಿರಿ. ಸಾಕು, ನಿಲ್ಲಿಸಿ. ಮಹಾರಾಜ, ಕಲಿಯ ಮಹಿಮೆಯು ಕರುಣದಿ ಪೇಳುವೆ. ಮಹಾರಾಜ, ಪಂಡಿತರೇ, ಕಲಿಯ ಮಹಿಮೆಯು ಕರುಣದಿ ಪೇಳುವೆ. ಆಲಿಸಿ ಕೇಳಯ್ಯ ರಾಜನೇ. ಮಹಾರಾಜ, ಪಂಡಿತರೇ, ಕಾಳ ಭೈರವ
ಮಹಾರಾಜ, ಇಷ್ಟರ ಮೇಲೆ ನಿಮ್ಮ ಇಷ್ಟ. ಆತನ ಹೆಸರು ಹೇಳಿದ ಕ್ಷಣ ಈ ಭೂಮಂಡಲವೇ ಗಡಗಡನು ನಡುಗುತ್ತಿರುವಾಗ ಅಲ್ಪ ಕಾಲ ಜೀವಿಸಿ ಲಯವಾಗುವ ನಾವು ನೀವು ಆತನಿಗೆ ಒಂದು ಲೆಕ್ಕವೇ? ಅಷ್ಟೇ ಅಲ್ಲ, ನಿಮ್ಮ ರಾಶಿಯನ್ನು ಗುಣಿಸಿ ನೋಡಿದರೆ ಈ ಕ್ಷಣದಲ್ಲಿಯೇ ನಿಮ್ಮ ರಾಶಿಗೆ ಬರುವ ಸೂಚನೆ ಕಂಡು ಬರುತ್ತಿರುವುದು. ನನಗೆ ಭಯವಾಗುತ್ತಿರುವುದು. ನಾ ಇನ್ನು ಹೊರಟುವೆನು. ಏ ಶಾಸ್ತ್ರಿಗಳೇ, ಆ ಕ್ರೂರ ಗ್ರಹದ ವಿಷಯವಾಗಿ ನೀವು ನನಗೆ ಏನು ಹೇಳಬಾರದಾಗಿತ್ತು. ನಾನೇನು ನಿಯಮ ತಪ್ಪಿ ನಡೆಯುವನಲ್ಲ, ಸರ್ವಮೋಹರಿತ ಮಹಾಪ್ರಜ್ಞನು. ತೊಲಗಿರಲಿಂದ ಆಚೆಗೆ. ನಮಗೂ ಸಹಿತ ಭಯ ಆಗ್ತಿರೋದು. ತೊಲಗಿರಲಿಂದ ಆಚೆಗೆ. ಮಹಾರಾಜರೇ, ನಮಗೂ ಸಹ ಭಯವಾಗುತ್ತಿರುವುದು. ತೊಲಗೋ ಇಲ್ಲಿಂದ ಆಚೆಗೆ. ಅಮಿತ ಭೂಮಂಡಲ ತೋರ್ದಂಡ ಪ್ರಚಂಡ ವಿಕ್ರಮ ಸ್ಥೂಲಕಾಯ. ಈ ಶನಿದೇವರ ಪ್ರತಾಪವು ತಿಳಿಯದೆ ಕೇವಲ ಮೃತ್ಯನು ಅಲ್ಪಾಯುಷನು ನರಾಧಮನಾದ ನೀನು ನನ್ನನ್ನು ಜರಿದು ಅಪಹಾಸ್ಯ ಮಾಡಿದೆಯ ದೈವದ್ರೋಹಿ. ಯಾರದು ಯಾರದು ಕರ್ಕಶ ಕುಹುವ ಕೇಕೆ? ಏನಿ ಘೋರ ಭಯಂಕರ ಕರ್ಣ ಕಠೋರವಾಣಿ. ಓಹೋ, ಕೌಳಿಂಗದೀಶ್ವರ ವಸಿಷ್ಠನ ಪ್ರಿಯ ಶಿಷ್ಯ ನಾರದನ ಮೊಗಳ ಬಂಟ ಮಹಾಸತ್ಯ ಗರಿಷ್ಠನೆಂದು ಕೀರ್ತನೆಗೆ ಪಾತ್ರನಾದ ನಿನ್ನನ್ನು ಹಿಡಿಯಬೇಕೆಂದಿದ್ದೆ. ನೋಡುತ್ತಿರು, ನನ್ನ ದೃಷ್ಟಿ ಅಗ್ನಿಜಾಲಿ ಸಿಕ್ಕಿ ಯಾದನ ಅನುಭವಿಸುವೆ. ಎಲ್ಲವೋ ಪಾಪಾತ್ಮ ಸತಿರತ, ಧನ ಮದ, ರೂಪ ಮದ, ಯೌವನ ಮದ, ಕುಲ ಮದ, ರಾಜ್ಯ ಮದ, ಅಧಿಕಾರ ಮದ ಮುತ್ತಾದ ಅಷ್ಟಮದಗಳಿಂದ ತುಂಬಿ ತುಳುಕಾಡಿ ಗರ್ವದಿಂದ ಬಿತ್ತವನೆತ್ತಿಗೇರಿ ಕಣ್ಣು ಕಾಣದ ಮೇಲುತ್ತಿರುವೆಯ ಮೂರ್ಖ. ಸಕಲ ಶಾತ ಸಂಬಂಧನಾದ ಪುರೋಹಿತರ ಹಿತವನ್ನು ನಿರಾಕರಿಸಿ ಮನಪದಂತ ಜರದೆಯ ಮಧಾಂಧ. ನೋಡಿದಿರು, ಇಂದಿನಿಂದ ಜನ್ಮರಾಶಿ ಪ್ರವೇಶಿಸಿ ನಿನ್ನ ರಾಜ್ಯವನ್ನು ಅಲ್ಲೋಲ ಕಲ್ಲೋಲ ಮಾಡಿ ನಿನ್ನ ಸತೀಶರಿಂದ ಬೇರ್ಪಡಿಸಿ ನಿಮ್ಮನ್ನು ಅಂಗಹೀನರಾಗಿ ಮಾಡಿ ನನ್ನ ದೃಷ್ಟಿ ಏನೆಂಬುದೆಂದು ಗೋಚರಿಸುವೆನು. ಜೈ ಶಂಕರ. ಏನಿದು? ಆಕಾಶ ಮಧ್ಯದಲ್ಲಿ ಸತ್ಯವ್ರತ ಸತ್ಯವ್ರತ ಎಂದು ಅಘೋರ ಶಬ್ದವು ಕೇಳಿಬಿಡುವಂತೆ ಕಾಣುತ್ತದೆ. ಯಾರು? ಶನಿದೇವರೇ? ಓಹೋ, ಶನಿದೇವರು. ಬ್ರಹ್ಮಾಂಡದ ಅಡಿಗಳನ್ನು ಬಿಡಿದು ಗಡಗಡನ ನಡಿಗಿಪ ಈ ಶನಿದೇವನ ಪ್ರತಾಪವನ್ನು ತಿಳಿಯದೆ ನನ್ನ ಕೇವಲ ಮೃತ್ಯನು ಅಲ್ಪಾಯುಷನು ನರಾಧಮನಾದ ನೀನು ನನ್ನನ್ನು ಜರಿದು ಅಪಹಾಸ್ಯ ಮಾಡಿದೆಯ ದೈವದ್ರೋಹಿ.
ದುರ್ಮದನ ರಾಜಪುತ್ರನೇ, ನಾನು ನನ್ನದೆಂಬ ಅಹಂಕಾರದಿಂದ ಈ ತುಂಬಿದ ರಾಜಸಭೆಯಲ್ಲಿ ನನ್ನನ್ನು ಜರಿದೆಯಾ? ಅಂಧ! ಕರುಣೆಯು ಬಾರದೆ ಶನಿದೇವ, ಕರುಣೆಯು ತೋರಯ್ಯ ಓ ಶನಿದೇವ, ಕರುಣೆಯು ಬಾರದೆ ಶನಿದೇವ. ಅಹಂಕಾರ ಮದದಿಂದ ದೇವ ಅಹಂಕಾರ ಮದದಿಂದ ನಿಮ್ಮನು ಜರಿದೆನು. ಪರಮಾತ್ಮ ಅಹಂಕಾರ ಮದದಿಂದ ನಿಮ್ಮನು ಜರಿದೆನು, ಎನ್ನ ಪರಾಧವ ಮನ್ನಿಸು ದೇವ, ಕರುಣೆಯು ಮನ್ನಿಸು ದೇವ, ಕರುಣೆಯು ಬಾರದೆ ಶನಿದೇವ, ಕರುಣೆಯು ತೋರಯ್ಯ ಓ ಶನಿದೇವ, ಕರುಣೆಯು ಬಾರದೆ ಶನಿದೇವ. ಬಿಡುವುದು ನಿಮ್ ಸರಿ ನುಡಿಗಳು. ಅಹಂಕಾರ ಮದದಿಂದ ದೇವಾ ಅಹಂಕಾರ ಮದದಿಂದ ನಿಮ್ಮನು ಜರಿದೆನು, ಅಹಂಕಾರ ಮದದಿಂದ ನಿಮ್ಮನು ಜರಿದೆನು, ಎನ್ನ ಪರಾಧವ ಮನ್ನಿಸು ದೇವ, ಎನ್ನ ಪರಾಧವ ಮನ್ನಿಸು ದೇವ, ಕರುಣೆಯು ಬಾರದೆ ಶನಿದೇವ, ಕರುಣೆಯು ತೋರಯ್ಯ ಓ ಶನಿದೇವ, ಕರುಣೆಯು ಬಾರದೆ ಶನಿದೇವ. ಅದಮನ ಈ ಬಳಿ ಒದರು ದೇವಿಗೆ, ಅದಮನ ಈ ಬಳಿ ಒದರು ಸದಬಡದೊಟ್ಟು ಈ ಕೆಳಗೆ ವಿಧಾರವಿದಂತು ಸದಾರಗೊಳಿಸುವೆ, ವಿಧಾರವಿದಂತು ಸದಾರಗೊಳಿಸುವೆ. ಅದಮನ ಈ ಬಳಿ ಹೊರಪಡ ದುರುಳ ತಲೆಯನ್ನು ಮರಳ, ಬಿಡುವುದು ನಿಮ್ ಸರಿ ನುಡಿ, ಬಿಡುವುದು ನಿಮ್ ಸರಿ ನುಡಿ. ಹಾ ಪರಮಾತ್ಮ ಶನಿದೇವ, ಹಿಂದೂ ಮುಂದಿನ ಜ್ಞಾನವಿಲ್ಲದೆ ಮೂಢನಂತೆ ನಾನು ಮಾಡಿದ ಸರ್ವ ಅಪರಾಧವನ್ನು ಮನ್ನಿಸಿ ನನ್ನನ್ನು ಕಾಪಾಡು ತಂದೆ, ಕಾಪಾಡು. ಎಲೈ ದುರಂಕಾರಿ, ನೀನು ಹಾಡುವ ದೋಷಗಳಿಗೆ ನನ್ನ ಮನವು ಕರೆಗೆ ಹೋದೆಂದು ಅರಿತುಕೊಂಡ ಯಾ ದ್ರೋಹಿ, ನಿನ್ನನ್ನು ಕಾಡಿನಲ್ಲಿ ಕಾಡಿಸಿ ಬೇಡಿಸಿ 7 ವರ್ಷ ಅಂದರೆ 9 ತಿಂಗಳು ನಿಮ್ಮನ್ನು ಕಾಡಿನಲ್ಲಿ ಕಾಡಿಸಿ ಬೇಡಿಸಿ ಸತಿ ತಮ್ಮನ್ನು ಅಗಲಿಸಿ ಸತ್ಯಭಂಗ ಮಾಡದೆ ಹೋದರೆ ನಾನು ಛಾಯಾಗರ್ಭ ಸಂಜಾತ ಬಾಲಸುತನೇ ಇಲ್ಲ. ಏನನ್ನ ಜಯ ಪ್ರತಿಜ್ಞೆ? ಹಾ ಪರಮಾತ್ಮ ಶನಿದೇವ, ನಿನ್ನ ಕೋಪತಾಲೆನೋ
ಶನಿದೇವ ಎನ್ನ ಸಲವೋ ನಿನ್ನ ಕೋಪತಾಲೆನೋ ದೇವಾ ಪರಮಾತ್ಮ ಶನಿದೇವ ಹತಭಾಗ್ಯನಾಗಿ ನಾನು ನಿಮ್ಮ ಜರಿದು ಪಾಪಗೈದೆ ತಂದೆ ಹತಭಾಗ್ಯನಾಗಿ ನಾನು ನಿಮ್ಮ ಜರಿದು ಪಾಪಗೈದೆ ಹಿಂದೇನು ಮುಂದೆ ಜರಿದೆ ಕೃಪೆ ತೋರಿಸಲಗು ತಂದೆ ನಿನ್ನ ಕೋಪತಾಲೆನೋ ಶನಿದೇವ ಎನ್ನ ಸಲಗೋ ನಿನ್ನ ಕೋಪತಾಲೆನೋ ದೇವಾ ಓ ಶನಿದೇವ ಅಯ್ಯೋ ಶನಿದೇವರು ಕೋಪಿಸಿಕೊಂಡು ಹೊರಟು ಹೋದರೆ ಮುಂದೇನು ಗತಿ? ಪರಮಾತ್ಮ ಶನಿದೇವ ಅಯೋಮಯವು ಎನ್ನಪ ಜೀವಿತವು ವಿಧಿಗೈದ ಮೋಸದಿಂದ ಅಪರಾಧಿಯಾದೆನೆ ನನ್ನ ಸತಿಯು ನವಮಾಸ ಗರ್ಭವತಿಯು ನನ್ನ ಸತಿಯು ನವಮಾಸ ಗರ್ಭವತಿಯು ಏಗ ಗರದಲ್ಲಿ ಎಲೆಗಾಡಿಗೆ ಏ ದೇವದೇವ ದೇವಾ ಓ ಜಗದ್ಬಾಂಧವ ಆ ಆ ತೋರದಯ್ಯ ವಿಧಿ ನಿನ್ನ ಮಾಯೆ ತೋರದಯ್ಯ ವಿಧಿ ನಿನ್ನ ಮಾಯೆ ನಾ ಕಾಣೆನಲ್ಲ ಈ ನಿನ್ನ ಲೀಲೆ ತೋರದಯ್ಯ ವಿಧಿ ನಿನ್ನ ಮಾಯೆ ನಾ ಕಾಣೆನಲ್ಲ ಈ ನಿನ್ನ ಲೀಲೆ ನಿನ್ನದ ಭಯಂಕರ ರೂಪವು ಒದಗಿತು ನಿನ್ನದ ಭಯಂಕರ ರೂಪವು ಒದಗಿತು ಮುಂದೇನು ಗತಿಯೋ ನಾ ಕಾಣೆನಲ್ಲ ತೋರದಯ್ಯ ವಿಧಿ ನಿನ್ನ ಮಾಯೆ ನಾ ಕಾಣೆನಲ್ಲ ಈ ನಿನ್ನ ಲೀಲೆ
ಚಂದ್ರ ಶೋಭಿತೆ ಭುಜಕಾಭಿಮಂಗಳ ಸ್ಥಿತಿದಾತೆ ನೀಲಕಂದರ ಮೋಹಿನಿ ನೀಲಕಂದರ ಮೋಹಿನಿ ನಿತ್ಯ ನಿರ್ಮಲ ಗೌರಿ ನಮಿಪೇ ಅಮ್ಮ ಜಗದಾಂಬೆ, ನಮ್ಮನ್ನು ನಮ್ಮ ರಾಜ್ಯದ ಪ್ರಜೆಗಳನ್ನು ಈ ನನ್ನ ಸುಮಂಗಲೀತನವನ್ನು ಕಾಪಾಡುವ ಭಾರವು ನಿನ್ನದೇ ತಾಯಿ, ನಿನ್ನದೇ. ಅಮ್ಮ ಸರ್ವಮಂಗಳೇ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕಿಯೇ ತ್ರಯಂಬೆ. ಅಮ್ಮ ಹೇಗೆ ತಾಯಿ, ನನ್ನ ಪೂಜೆಯಲ್ಲಿ ಏನಾದರೂ ಭಂಗವಾಯಿತೆ? ಅಮ್ಮ ಈ ನನ್ನ ಪೂಜೆಯಲ್ಲಿ ಏನಾದರೂ ಭಂಗವಾಗಿದ್ದರೆ ನನ್ನ ಸರ್ವಪರಾಧವನ್ನು ಮನ್ನಿಸು ತಾಯಿ, ನನ್ನ ಸರ್ವಪರಾಧವನ್ನು ಮನ್ನಿಸು. ದೇವಿ ಪ್ರಭು ಚಂದ್ರಹಾಸೆ, ನನಗೆ ಮಂಗಲವಾಗಲಿ. ಪ್ರಾಣೇಶ್ವರ, ಇದೇನಿದು? ಸೂರ್ಯ ಚಂದ್ರರಂತೆ ಸೂರ್ಯ ಚಂದ್ರರಂತೆ ಪ್ರಕಾಶಿಸುತ್ತಿದ್ದ ನಿಮ್ಮ ಮುಖ ಕಮಲವಿಂದ ಬಾಡಿದ ತಾವರೆಯಂತೆ ಬಾಡಿದ ತಾವರೆಯಂತೆ ಕಳಹೀನವಾಗಿರಲು ಕಾರಣವೇನ ಸ್ವಾಮಿ? ರಮಣ ಪ್ರಭು, ಇದೇನಿದು ಪ್ರಾಣೇಶ್ವರ? ದಿನವೂ ಈ ನಿಮ್ಮ ಮುಖ ಕಮಲವು ಸೂರ್ಯ ಚಂದ್ರರಂತೆ ಪ್ರಕಾಶಿಸುತ್ತಿತ್ತು. ಆದರೆ ಈ ದಿನ ಈ ರೀತಿ ಕುಂದಿರಲು ಕಾರಣವೇನು ಪ್ರಾಣೇಶ್ವರ? ನನ್ನಿಂದ ಏನಾದರೂ ಅಪರಾಧವಾಯಿತೆ ಪ್ರಭು? ದೇವಿ ಚಂದ್ರಹಾಸೆ, ಪ್ರಭು, ನಾನು ಸಿಂಹಾಸನಾರೂಢನಾಗಿ ಸಿಂಹಾಸನಾರೂಢನಾಗಿ ಅಧಿಕಾರ ಮಗ್ನನಾಗಿರುವಾಗ ಮಗ್ನನಾಗಿರುವಾಗ ರಾಜಪುರೋಹಿತರ ಆಗಮನವಾಯಿತು. ದೇವಿ ಆಗಮನವಾಯಿತೆ? ಆಗೇನಾಯಿತು ಪ್ರಾಣೇಶ್ವರ? ಆ ರಾಜಪುರೋಹಿತರು ಆಗಮನವಾಗಿ ನವಗ್ರಹಗಳ ಮಹಾಮಹಿಮೆಯನ್ನು ಪಠನ ಮಾಡುವಾಗ ಪಠಣೆ ಮಾಡುವಾಗ ಮತಿಗೆಟ್ಟ ನಾನು ನೀವು ಶನಿದೇವನನ್ನು ಜರಿದೆನು. ದೇವಿ ಶನಿದೇವನನ್ನು ಜರಿದೆನು. ಸ್ವಾಮಿ, ಆಗೇನಾಯಿತು ಪ್ರಾಣೇಶ್ವರ? ಆಗ ಶನಿದೇವರು ತಟ್ಟನೆಂದು ರಾಜಸಭೆಗೆ ಪ್ರವೇಶಿಸಿ ಎಷ್ಟು ಬೇಡಿಕೊಂಡರು ಕರುಣೆಯನ್ನು ತೋರದೆ 7.5 ವರ್ಷ ಅಂದರೆ 90 ತಿಂಗಳು
ನಿಮ್ಮನ್ನು ಕಾಡಿನಲ್ಲಿ ಕಾಡಿಸಿ ಬೇಡಿಸಿ ಬಿಡುವನೆಂದು ಹೇಳಿ ಎಡಗಾಲಿನಿಂದ ಹೊದ್ದು ಹೊರಟು ಹೋದರು ದೇವಿ. ಎಂತಹ ಕೆಲಸವನ್ನು ಮಾಡಿದರೆ ಸಕಲವು ತಿಳಿದ ನೀವು ಆ ಮಹಾಮಹಿಮನನ್ನು ಜರಿದು ನಿಂದಿಸುವುದೇ ಪ್ರಾಣೇಶ್ವರ? ಇದು ನಿಮಗೆ ನ್ಯಾಯವೇ, ಧರ್ಮವೇ ಪ್ರಭು? ಹೇಗೆ ಹೇಗೆ ಇಂತಹ ಕಾರ್ಯವನ್ನು ಮಾಡಿದಿರಿ ಪ್ರಭು? ಪ್ರಭು, ಹೋಗಲಿ ಬಿಡಿ ಪ್ರಾಣೇಶ್ವರ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಪ್ರಭು. ನೀವೇಕೆ ಇಷ್ಟು ಮಾತ್ರಕ್ಕೆ ಭಯಪಡುವಿರಿ? ನಮ್ಮ ಕುಲದೇವರಾದ ಶ್ರೀಹರಿಯು ನಮ್ಮ ಭಾಗದಲ್ಲಿರುವಾಗ ನಮಗೆ ಕೊರತೆ ಏನು? ನಡೆಯಿರಿ, ಈಗಲೇ ಹೋಗಿ ಶ್ರೀಹರಿಯನ್ನು ಭಕ್ತಿಯಿಂದ ಧ್ಯಾನಿಸೋಣ, ಪೂಜಿಸೋಣ. ಹಾಗೆ ಆಗಲಿ ದೇವಿ, ನಿನ್ನ ಮಾತಿನಂತೆ ಆ ಶ್ರೀಹರಿಯನ್ನು ಧ್ಯಾನಿಸಿ ಬಿಡಿಸೋಣ. ಆಗಲಿ ಪ್ರಾಣೇಶ್ವರ. ಮಾಡಿದ ಪಾಪ ವಿಧಿಯ ಶಾಪ ತಾಲೆನು ನಿನ್ನ ಕೋಪ ದೇವ, ತಾಲೆನು ನಿನ್ನ ಕೋಪ ದೇವ. ಏನಿ ವಿಧಿಲೀಲೆ ಶೋಕದ ಕರುಣೆ ದೇವ. ಏನಿ ವಿಧಿಲೀಲೆ ದೇವಿ. ಚಂದ್ರಹಾಸ ಈ ರೀತಿ ಶೋಧನೆ, ಈ ರೀತಿ ವೇದನೆ, ಈ ರೀತಿ ಶೋಧನೆ, ಈ ರೀತಿ ವೇದನೆ ತಿಳಿಯದು ನಿನ್ನ ಲೀಲೆ ದೇವ, ತಿಳಿಯದು ನಿನ್ನ ಲೀಲೆ ದೇವ. ಏನಿ ವಿಧಿಲೀಲೆ ಶೋಕದ ಕಾರ್ಮಿಗುಲೆ ದೇವ. ಏನಿ ವಿಧಿಲೀಲೆ ನೀವು ದುಃಖಿಸಬೇಡಿ. ವಿಧಿಯ ಲೀಲೆ ಬಾಲ ಶೂ
ಮಹಿಮೆಯು ಸಾರುತ್ತಾ ಮಹಿಮೆಯು ಸಾರುತ್ತ ಅವತರಿಸಿದೆ ನಾ ಮೌನವ ತಾಳಿದೆನೆ ಈ ದಿನ ಮಾನಸವೇನಾಯಿತು ಆಯಿತು ಆಯಿತು ಮಹಿಮೆಯು ಸಾರುತ್ತ ಅವತರಿಸಿದೆ ನಾ ಮೌನವ ತಾಳಿದೆನೆ ಈ ದಿನ ಮಾನಸವೇನಾಯಿತು ಆಯಿತು ಆಯಿತು ಭಕ್ತರ ಪಾಲಿಪ ಪರಮಾತ್ಮನಾಗಿ ಭಕ್ತರ ಪಾಲಿಪ ಪರಮಾತ್ಮನಾಗಿ ಕೋರಿದ ವರಗಳು ನೀಡುವ ನಾನಾಗಿ ಕೋರಿದ ವರಗಳು ನೀಡುವ ನಾನಾಗಿ ಮಹಿಮೆಯು ಸಾರುತ್ತ ಅವತರಿಸಿದೆ ನಾ ಮೌನವ ತಾಳಿದೆನೆ ಈ ದಿನ ಮಾನಸವೇನಾಯಿತು ಆಯಿತು ಆಯಿತು ಕೃತಯುಗದಲ್ಲಿ ನಾರಾಯಣನಾಗಿ ಕೃತಯುಗದಲ್ಲಿ ನಾರಾಯಣನಾಗಿ ತ್ರೇತಾಯುಗದಿ ಶ್ರೀರಾಮನಾಗಿ ತ್ರೇತಾಯುಗದಿ ಶ್ರೀರಾಮನಾಗಿ ಬಾಂಬರ ಯುಗದಲ್ಲಿ ಬಾಬರ ಯುಗದಲ್ಲಿ ಗೋಪಾಲನಾಗಿ ಬಾಬರ ಯುಗದಲ್ಲಿ ಗೋಪಾಲನಾಗಿ ಭಕ್ತರ ಬೇಡಿದ ವರವನು ನೀಡಿ ಭಕ್ತರ ಬೇಡಿದ ವರವನು ನೀಡಿ ಮಹಿಮೆಯು ಸಾರುತ್ತ ಅವತರಿಸಿದೆ ನಾ ಮೌನವ ತಾಳಿದೆನೆ ಈ ದಿನ ಮಾನಸವೇನಾಯಿತು ಆಯಿತು ಆಯಿತು ಆಹಾ ಕಾಲಚಕ್ರವು ಎಷ್ಟೊಂದು ತ್ವರಿತವಾಗಿ ಜರುಗುತ್ತಿರುವುದು ಸಮಸ್ತ ರಾಜರೆಲ್ಲರೂ ಆ ಶನಿದೇವನ ಉಗ್ರದೃಷ್ಟಿಗೆ ಸಿಕ್ಕಿ ಬಾಧೆಯನ್ನು ಪಡೆದು ವಿಜಯವನ್ನು ಸಾಧಿಸಿದರು. ಆದರೆ ಆ ಕಾಳಿಂಗಪುರದ ಅರಸನಾದ ಸತ್ಯವ್ರತ ಮಹಾರಾಜನನ್ನು ಮಾತ್ರ ಆ ಶನಿದೇವನ ಉಗ್ರದೃಷ್ಟಿಗೆ ಸಿಕ್ಕಿ ಬಾಧೆ ಪಡುತ್ತಿರುವ ಮುನ್ಸೂಚನೆಯು ಕಂಡುಬರುತ್ತಿರುವುದು. ಇರಲಿ, ಮುಂದೇನು ಜರುಗುವುದೋ ನೋಡುವೆನು. ಮಾಯಾ ಜಗದೀ ಇದು ನಿಜವೋ ಆ ಆ ಆ ಮಾಯಾ ಜಗದೀ ಇದು ನಿಜವೋ ಆ ಆ ಆ ಮಾಯಾ ಜಗದೀ
ಮಾಯೆಯಲಿ ಬಿದ್ದು ಮಮತೆಯಲಿ ಕೆಟ್ಟು ಮಾಯೆಯಲಿ ಬಿದ್ದು ಮಮತೆಯಲಿ ಕೆಟ್ಟು ಮದಿನಿ ಸುತಯ್ಯನು ನನ್ನನ್ನು ಕಾಣ್ಬರು ಮದಿನಿ ಸುತಯ್ಯನು ನನ್ನನ್ನು ಕಾಣ್ಬರು ಮಾಯಾ ಜಗದೀ ಇದು ನಿಜವೋ ಆ ಆ ಆ ಮಾಯಾ ಜಗದೀ ಭಾವನೆಯೋಳು ಪರಮಾತ್ಮನೆಂದು ಭಾವನೆಯೋಳು ಪರಮಾತ್ಮನೆಂದು ಭಾವನೆಯೋಳು ಭಾವನೆಯೋಳು ಪರಮಾತ್ಮನೆಂದು ಭಾವನೆಯೋಳು ಪರಮಾತ್ಮನೆಂದು ಭಕ್ತಿ ಭಾವದಿ ಎನ್ನನು ಕಾಣ್ಬರು ಭಕ್ತಿ ಭಾವದಿ ಎನ್ನನು ಕಾಣ್ಬರು ಮಾಯಾ ಜಗದೀ ಇದು ನಿಜವೋ ಆ ಆ ಆ ಮಾಯಾ ಜಗದೀ ಆ
ವೈಕುಂಠವನ್ನು ನೋಡಿದೆಯಾ ಲಕ್ಷ್ಮಿ? ಎಷ್ಟೊಂದು ಮನೋಹರವಾಗಿರುವುದು. ಆಹಾ ಪ್ರಿಯ, ಅರ್ಪಣೆ ನಿನಗೆ ಅರ್ಪಣೆ. ಲಕ್ಷ್ಮಿ, ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಲಕ್ಷ್ಮಿ, ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರೆವಂತ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಹೊಳೆವಂತ ನಗೆ ಸಂಚು. ಅರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಉಳಿವ ಗೆಜ್ಜೆ ನಾದ. ಶ್ರುತಿಯು ಸ್ವರವು ಕಲೆತಿರಲು ಹೊಸರಾಗದ ಪ್ರಾರಂಭ. ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಶ್ರುತಿಯು ಸ್ವರವು ಕಲೆತಿರಲು ಹೊಸರಾಗದ ಪ್ರಾರಂಭ. ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗಿ, ಆ ಆಲಯ ದೇವತೆ ನೀನಾದೆ. ಆ ಆಲಯ ದೇವತೆ ನೀನಾದೆ. ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಲಕ್ಷ್ಮಿ, ಕೊಡಲಿನಲ್ಲಿ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದಿರೆ ಇಂದು ನಯನದಿಂದ ದೂರ ಪಡೆಯುವುದೆಂದು ತುಟಿಯ ಚೀನ ಸಾರ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ. ಜೀವ ಜೀವ ಸೇರಿದರೆ ಅದೇ ಪ್ರಣಯದ ಶುಭ ಮಿಲನ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ. ಜೀವ ಜೀವ ಸೇರಿದರೆ ಅದೇ ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾಗೆ, ಆ ಗೋಪುರ ಕಲಶವು ನೀನಾಗೆ. ಆ ಗೋಪುರ ಕಲಶವು ನೀನಾಗೆ. ಹೂವು ಹಣ್ಣು ಹೋಮ ಹವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಲಕ್ಷ್ಮಿ, ಪ್ರಾಣೇಶ್ವರ, ಪ್ರಿಯಳ ಅನುರಾಗವೇ ನನಗೆ ಆನಂದದ ಮಾರ್ಗ. ಪ್ರಿಯಳ ಅನುರೂಪವೇ ನನಗೆ ಆನಂದದ ದೀರ್ಘ. ಹಂತದ ಪ್ರಿಯಳ ಪ್ರೇಮವೇ ನನಗೆ ಸದಾ ಅನುರಾಗ. ಪ್ರೇಯಸಿ ರೂಪಸಿ ಆ ಆ ಆ
ಅನುರಾಗ ರಾಶಿ ರೂಪಸಿ ನನ್ನ ಆನಂದ ಸರಸಿ ಪ್ರೇಯಸಿ ನನ್ನ ಆನಂದ ಸರಸಿ ಪ್ರೇಯಸಿ ಅನುರಾಗ ರಾಶಿ ರೂಪಸಿ ನನ್ನ ಆನಂದ ಸರಸಿ ಪ್ರೇಯಸಿ ನನ್ನ ಆನಂದ ಸರಸಿ ಪ್ರೇಯಸಿ. ಲಕ್ಷ್ಮಿ ಪ್ರಾಣೇಶ್ವರ. ಗಗನದಿ ಹೊಳೆಯುವ ಚಂದ್ರನ ಕಾಂತೆ ಗಗನದಿ ಹೊಳೆಯುವ ಚಂದ್ರನ ಕಾಂತೆ ನಿನ್ನಲಿ ಕಂಡೆನೆ ಪ್ರೇಯಸಿ ಆಶಾ ಗಗನದಿ ಹೊಳೆಯುವ ನೋಟಕ್ಕೆ ಆಶಾ ಗಗನದಿ ಹೊಳೆಯುವ ನೋಟಕ್ಕೆ ಸುಮಧುರ ಗಾನವ ಹಾಡುತ್ತ ಬಾರೆ ಅನುರಾಗ ರಾಶಿ ರೂಪಸಿ ನನ್ನ ಆನಂದ ಸರಸಿ ಪ್ರೇಯಸಿ ನನ್ನ ಆನಂದ ಸರಸಿ ಪ್ರೇಯಸಿ. ಲಕ್ಷ್ಮಿ ಪ್ರಿಯ. ಅರಳಿದ ಸುಮಗಳ ಗಗನದ ಚಂದಿರ ನೀನಾಗಿರಲು ನಿನ್ನಯ ಸುಮಧುರ ಬಾಣಿನ ಆಶಾ ಜೀವನ ಜೀವನ ರಾಗವು ಆಶಾ ಜೀವನ ಜೀವನ ರಾಗವು ನಿನ್ನಯ ಮನಸ ಮೋದದೆಯೆಂದು ಅನುರಾಗ ಬರೆದ ಮನ್ಮಥ ನನ್ನ ಮನದಲ್ಲಿ ನಿಲೆದ ದೇವರ ನನ್ನ ಮನದಲ್ಲಿ ನಿಲೆದ ದೇವರ. ಅರಳಿದ ಸುಮಗಳ ಪರಿಮಳದಲ್ಲಿ ಲಕ್ಷ್ಮಿ ಅರಳಿದ ಸುಮಗಳ ಪರಿಮಳದಲ್ಲಿ ನಾಚುತನಲಿಯುವೆ ಓ ಚೆಲುವೆ ಆಹಾ. ನಿನ್ನ ನಯನದಿ ಹೊಳೆಯುವ ನೋಟಕ್ಕೆ ನಿನ್ನ ನಯನದಿ ಹೊಳೆಯುವ ನೋಟಕ್ಕೆ ಸುಮಧುರ ಗಾನವ ಹಾಡುತ್ತ ಬಾರೆ ಅನುರಾಗ ರಾಶಿ ರೂಪಸಿ ನನ್ನ ಆನಂದ ಸರಸಿ ಪ್ರೇಯಸಿ ನನ್ನ ಆನಂದ ಸರಸಿ ಪ್ರೇಯಸಿ. ಸುರಲೋಕದ ಸುಂದರಿ ನೀನು ಆಹಾ. ಅನುರಾಗದ ಮಂಜರಿ ನೀನು ಪ್ರಾಣೇಶ್ವರ. ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನೀನು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನೀನು. ನಿನ್ನ ಮಾತುಗಳೇ ಸವಿದೇನು ನಿನ್ನ ಬಿಟ್ಟಿರಲಾರೆನು ನಾನು ನಿನ್ನ ಮಾತುಗಳೇ ಸವಿದೇನು ನಿನ್ನ ಬಿಟ್ಟಿರಲಾರೆನು ನಾನು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನೀನು. ಲಕ್ಷ್ಮಿ
ಸಲಸದಲವೆಂದೆಂದು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನೀನು. ಮನಮೋಹಿನಿ ಪ್ರಿಯ ಕಾಮಿನಿ ಸ್ವಾಮಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಮನಮೋಹಿನಿ ಪ್ರಿಯ ಕಾಮಿನಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಮನಮೋಹಿನಿ. ಲಕ್ಷ್ಮೀ ಪ್ರೇಮರಾಗದ ಚಿಂತಾಮಣಿಯೇ ಮಧುರ ಯೌವನ ಮಮತೆಯ ಗಿಣಿಯೇ. ಲಕ್ಷ್ಮೀ ಪ್ರೇಮರಾಗದ ಚಿಂತಾಮಣಿಯೇ ಮಧುರ ಯೌವನ ಮಮತೆಯ ಗಿಣಿಯೇ. ರಮಣೀಯ ಬಾ ರಮಣೀಯ ಬಾ ನೀನೆ ನನ್ನಯ ಪ್ರೇಮದ ರಾಣಿ ಮನಮೋಹಿನಿ ಪ್ರಿಯ ಕಾಮಿನಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಮನಮೋಹಿನಿ. ಶ್ರೀಹರಿಯೇ ನರಹರಿಯೇ ದರುಶನ ನೀಡುತ್ತ ಬಾರಯ್ಯ ದರುಶನ ನೀಡುತ್ತ ಬಾರಯ್ಯ ಶ್ರೀಹರಿಯೇ ನಾರಾಯಣ ನಾರಾಯಣ. ಲಕ್ಷ್ಮೀ ವಲ್ಲಭ ದೀನ ಚರಣ್ಯ ಆ, ಆ, ಆ. ಲಕ್ಷ್ಮೀ ವಲ್ಲಭ ದೀನ ಚರಣ್ಯ ನಿನ್ನಯ ನಾಮವೇ ಜಗದಾನಂದವು ನಾರಾಯಣ ನಾರಾಯಣ. ಲಕ್ಷ್ಮೀ ವಲ್ಲಭ ದೀನ ಚರಣ್ಯ ನಿನ್ನಯ ನಾಮವೇ ಜಗದಾನಂದವು ದರುಶನ ನೀಡುತ್ತ ಬಾರಯ್ಯ ಶ್ರೀಹರಿ ದರುಶನ ನೀಡುತ್ತ ಬಾರಯ್ಯ ಶ್ರೀಹರಿಯೇ ನರಹರಿಯೇ ದರುಶನ ನೀಡುತ್ತ ಬಾರಯ್ಯ ದರುಶನ ನೀಡುತ್ತ ಬಾರಯ್ಯ ಶ್ರೀಹರಿಯೇ. ಪರಮಾತ್ಮ ದೀನವನನಿನ ದಿವ್ಯ ಸ್ವರೂಪವ ಆ, ಆ, ಆ.
ಪಾಪ ಕಲುಷ ನಿವಾರಣ ಶ್ರೀಮನ್ನಾರಾಯಣರಿಗೆ ನಮೋ ನಮಃ. ನಾರದರೆ ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಅಮ್ಮ ಜನನಿ ಲೋಕಪಾವನಿ ದೇವಿ ನಮೋ ನಮಃ. ನಾರದರೆ ಈ ಪೀಠವನ್ನು ಅಲಂಕರಿಸಿ. ನಾರದರೆ ಬಂದ ಸಮಾಚಾರವೇನು? ಏನೋ ಬಹಳವಾಗಿ ದೀರ್ಘಾಲೋಚನೆಯಿಂದ ಸಂತಾಪಿಸುತ್ತಿರುವರಲ್ಲ. ಏನಾದರೂ ವಿಶೇಷಗಳಿದ್ದರೆ ತಿಳಿಸುವಂತಾಗಿ. ಪ್ರಭು ಪರಮಾತ್ಮ, ಸರ್ವ ಚೈತನ್ಯ ದರ್ಶನ ಭಾಗ್ಯದಿಂದ ಎಲ್ಲಾ ಲೋಕಗಳು ಶಾಂತಿಪ್ರದಾಯಕವಾಗಿರುವುದು. ಆದರೆ ಭೂಲೋಕದಲ್ಲಿ ಮಾತ್ರ ಕಾಳಿಂಗಪುರವನ್ನು ಪರಿಪಾಲಿಸುವ ಸತ್ಯವ್ರತ ಮಹಾರಾಜನು ಮುಂದೆ ಕಷ್ಟಗಳಿಗೆ ಗುರಿಯಾಗುತ್ತಿರುವನು. ಸದಾ ಕಾಲವು ನಿಮ್ಮನ್ನೇ ಆರಾಧಿಸುವ ಆ ಸತ್ಯವ್ರತ ಮಹಾರಾಜನನ್ನು ಕಾಪಾಡುವ ಭಾರವು ನಿಮ್ಮದೇ ಅಲ್ಲವೇ ಪ್ರಭು? ಹೌದು ಸ್ವಾಮಿ, ಸತ್ಯವ್ರತರನ್ನು ಕಾಪಾಡುವ ಭಾರವು ನಿಮ್ಮದೇ ಅಲ್ಲವೇ? ದೇವಿ, ಆ ಶನಿದೇವನು ರುದ್ರಾಂಶ ಸಂಭೂತನು. ಆತನ ಉಗ್ರ ದೃಷ್ಟಿಗೆ ಎದುರಾಗಿ ನಾವುಗಳು ಏನು ಮಾಡಲು ಸಾಧ್ಯವಿಲ್ಲ. ಅದಕ್ಕಾದ ಕಾರಣ ಸಮಯಾನುಸಾರವಾಗಿ ನಿಂತು ಸಹಕರಿಸಬಹುದೇ ಹೊರತು ನಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ. ನಮ್ಮನ್ನು ಧ್ಯಾನಿಸಲು ಬರುವರು, ಅವರಿಗೆ ಧೈರ್ಯವನ್ನು ನೀಡೋಣ. ಹಾಗೆ ಆಗಲಿ ಸ್ವಾಮಿ. ಪರಮಾತ್ಮ, ತಮ್ಮ ಚಿತ್ತವಿದ್ದಂತೆ ಯಾವ ರೀತಿ ಹೇಳಬೇಕೋ ಹೇಳಬಹುದು ಸ್ವಾಮಿ. ನಾ ಇನ್ನು ಹೊರಡುವೆನು. ನಾರದರೆ ತಥಾಸ್ತು, ಹೋಗಿ ಬನ್ನಿ. ನಾರಾಯಣ ದೀನವನನಿನ ದಿವ್ಯ ಸ್ವರೂಪವು ದೀನವನನಿನ ದಿವ್ಯ ಸ್ವರೂಪವು ಮೂಢರ ಮನದೊಳು ಅರಿಯುವರೇ. ನಾರಾಯಣ ನಾರಾಯಣ ಮೂಢರು ಮನದೊಳು ಅರಿಯುವರೇ. ಕಮಲಾನಾಭ ಲಕ್ಷ್ಮೀ ರಮಣ. ನಾರಾಯಣ ನಾರಾಯಣ ಕಮಲಾನಾಭ ಲಕ್ಷ್ಮೀ ರಮಣ. ನಿನ್ನಯ ನಾಮವೇ ಜಗದಾನಂದವು. ನಿನ್ನಯ ನಾಮವೇ ಜಗದಾನಂದವು. ಶ್ರೀಹರಿಯೇ ನರಹರಿಯೇ ದರುಶನ ನೀಡುತ್ತ ಬಾರಯ್ಯ. ದರುಶನ ನೀಡುತ್ತ ಬಾರಯ್ಯ. ಶ್ರೀಹರಿಯೇ ಮೂಢ ದುರಾತ್ಮ ದುಷ್ಟರಹಿತನೇ ಎಲ್ಲವೋ ಕ್ರೂರಚಾರನೆ ನಿರ್ಣಯವೋ ಲಗದಿ ನನ್ನನ್ನು ಜರಿದು ಅಪಹಾಸ್ಯ ಮಾಡಿದೆಯ ದುರುಳ. ಫಲ ಫಲ ನನಗ್ಯಾರು ಸರಿಸಮರೋ. ಫಲ ಫಲ ನನಗ್ಯಾರು ಸರಿಸಮರೋ. ಈ ತೆರೆಯಲು ಈ ತೆರೆಯಲು ಈ ತೆರೆಯಲು ಈ ತೆರೆಯಲು ಫಲ ಫಲ ನನಗ್ಯಾರು ಸರಿಸಮರೋ. ಧಗ ಧಗ ನೆತ್ತಿಗೆ ಲೋಟಜ್ಜೋಲೆ. ಧಗ ಧಗ ನೆತ್ತಿಗೆ ಲೋಟಜ್ಜೋಲೆ. ದಹಿಸದೆ ಬಿಡದು ರೋಗ ಕರಾಳೆ. ದಹಿಸದೆ ಬಿಡದು ರೋಗ ಕರಾಳೆ. ಮದಗರ್ವಿತರ ಮದವನ್ನು ಮುರಿದು ಮದಗರ್ವಿತರ ಮದವನ್ನು ಮುರಿದು ಲೋಕ ಕಲ್ಯಾಣ ಮಾಡುವೆನು. ಲೋಕ ಕಲ್ಯಾಣ ಮಾಡುವೆನು. ಲೋಕ ಕಲ್ಯಾಣ ಮಾಡುವೆನು. ಫಲ ಫಲ ನನಗ್ಯಾರು ಸರಿಸಬರು. ಈ ತೆರೆಯಲು ಈ ತೆರೆಯಲು ಈ ತೆರೆಯಲು ಈ ತೆರೆಯಲು ಫಲ ಫಲ ನನಗ್ಯಾರು ಸರಿಸಬರು. ಅಮಿತ ಭೂಮಂಡಲ ಥೋರ್ಖಂಡ ಪ್ರಚಂಡ ತ್ರಿವಿಕ್ರಮ ಸ್ಥೂಲಕಾಯ. ಈ ದೇವಪದವನ್ನು ತಿಳಿಯದೆ ಕೇವಲ ಮುಖ್ಯನು ಅಲ್ಪಾಯುಷನು ಸರೋದರನಾದ ನೀನು ನನ್ನನ್ನು ಜರಿದು ಅಪಹಾಸ್ಯ ಮಾಡಿದೆಯ. ಆಹಾ ಆಹಾ ನನ್ನ ಜೋರೈಸಿ ತನ್ನ ಕಷ್ಟವನ್ನು ಭರಿಸಿಕೊಳ್ಳಲು
ಆ ವಿರಾಟ ಸ್ವರೂಪನಾದ ಶ್ರೀಹರಿಯನ್ನು ಬೇಡಲು ಸತೀ ಸಮೇತನಾಗಿ ಹೋಗುತ್ತಿರುವನು. ಆ ವಿರಾಟ ಸ್ವರೂಪನು ಇವರಿಗೆ ಯಾವ ರೀತಿ ಯಾವುದೇ ದೃಶ್ಯವಿರೋ ನಾನು ಆದೃಶನಾಗಿ ನೋಡುವೆನು. ಜೈ ಶಂಕರ. ನೀನೇ ಜಗದಾತ ದೇವ, ನೀನೇ ಜಗದಾತ, ನೀನೇ ಜಗದಾತ. ಪರಮ ಪುರುಷ ಪಾಪ ವಿನಾಶ, ಪರಮ ಪುರುಷ ಪಾಪ ವಿನಾಶ, ಕರುಣಾ ಸಾಗರ ಲಕ್ಷ್ಮೀ ರಮಣ, ಕರುಣಾ ಸಾಗರ ಲಕ್ಷ್ಮೀ ರಮಣ, ವೇದ ನಿಧಿಗಳು ದಾತಗೆ ನೀಡಿದ, ವೇದ ನಿಧಿಗಳು ದಾತಗೆ ನೀಡಿದ ಆದಿ ಪುರುಷ ಸಕಲಾದ ಮರುಮ, ಆದಿ ಪುರುಷ ಸಕಲಾದ ಮರುಮ, ನೀನೇ ಜಗದಾತ ದೇವ, ನೀನೇ ಜಗದಾತ, ನೀನೇ ಜಗದಾತ. ಏ ದೇವ, ಇದು ನಿನ್ನ ಲೀಲೆ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ರಾಜದಂಪತಿಗಳೇ, ಹೇಳಿ ಹೇಳಿ. ರಾಜನೆ ಕೇಳು ಕಾಳಿಂಗದ ರಸನೆ, ರಾಜನೆ ಕೇಳು ಕಾಳಿಂಗದ ರಸನೆ, ಸೋಜಿಗವಾಗಿದೆ ಈ ನಿಮ್ಮ ನುಡಿಯು, ಸೋಜಿಗವಾಗಿದೆ ಈ ನಿಮ್ಮ ನುಡಿಯು. ಮಂದಮತಿಯಾಗಿ ನಿಂದಿಸಿದೆಯ ಸನಿಯ, ಮಂದಮತಿಯಾಗಿ ನಿಂದಿಸಿದೆಯ ಸನಿಯ, ಕಳೆಯ ಬಲ್ಲವ ಶಿವನೊಬ್ಬನೇ, ಕಳೆಯ ಬಲ್ಲವ ಶಿವನೊಬ್ಬನೇ. ರಾಜನೆ ಕೇಳು ಕಾಳಿಂಗದ ರಸನೆ, ಸೋಜಿಗವಾಗಿದೆ ಈ ನಿಮ್ಮ ನುಡಿಯು. ಅವನ ಉಜ್ವಲ ಪ್ರಭಾವವನ್ನು, ಅವನ ಉಜ್ವಲ ಪ್ರಭಾವವನ್ನು ತಡೆಯಬಲ್ಲವ ಶಿವನೊಬ್ಬನೇ, ತಡೆಯಬಲ್ಲವ ಶಿವನೊಬ್ಬನೇ. ರಾಜನೆ ಕೇಳು ಕಾಳಿಂಗದ ರಸನೆ, ಸೋಜಿಗವಾಗಿದೆ ಈ ನಿಮ್ಮ ನುಡಿಯು. ಎಲೆ ರಾಜನೇ, ಈಗ ನಿನಗೆ ಬೇಕಾದ ಸಮಸ್ತ ವಸ್ತುಗಳನ್ನು ತೆಗೆದುಕೊಂಡು ಶತ್ರುರಾಜರು ಪಟ್ಟಣವನ್ನು ಮುಟ್ಟುವ ಮುನ್ನ ನಿನ್ನ ಪತ್ನಿಯನ್ನು ಕರೆದುಕೊಂಡು ಎಲ್ಲಿಗಾದರೂ ಹೋಗಿ 7.5 ವರ್ಷ ತಲೆ ತಪ್ಪಿಸಿಕೊಳ್ಳೋಣ ನಾನು. ಹೇ ದೇವ, ಲೋಕರಕ್ಷಕನಾದ ನೀನೇ ನಮ್ಮನ್ನು ಕೈಬಿಟ್ಟರೆ ನಮ್ಮ ಗತಿಯೇನು ಸ್ವಾಮಿ? ಸ್ವಾಮಿ, ಮಹಾಮಹಿಮನ ಉಗ್ರ ದೃಷ್ಟಿಯಿಂದ 3 ದಿವಸದಲ್ಲೇ ನಮ್ಮ ರಾಜ್ಯದ ವೈಭವವೆಲ್ಲ ಕುಂದಿ ಕಗ್ಗತ್ತಲೆಯಾಗಿರುವುದು. ಇನ್ನು 7.5 ವರ್ಷವೆಂದರೆ
ಆ ಸ್ವಾಮಿಯ ಜ್ವಾಲೆಗೆ ಸಿಕ್ಕಿ ಉಳಿದು ಬರುವೆವೇ ದೇವ. ನೈನಂ ಚಿಂದ್ಯಂತಿ ಶಸ್ತ್ರಾಣಿ ನೈನಂ ದವತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ನ ಶೋಷಯತಿ ಮಾರುತಃ. ಅಮ್ಮ ಪತಿವ್ರತೆ ಶಿರೋಮಣಿ, ಸತ್ಯವೆಂಬ ಆಯುಧವನ್ನು ಕೈಯಲ್ಲಿ ಹಿಡಿದು ಸನ್ಮಾರ್ಗ ದಾರಿಯಲ್ಲಿ ನಡೆದಿದ್ದೇ ಆದರೆ ನಿಮಗೆ ಎಂತಹ ಕಷ್ಟಗಳು ಬಂದರೂ ಪ್ರಾಣಭಯವಿಲ್ಲದಂಥ ವರವನ್ನು ನೀಡಿದ್ದೇನೆ. ಆದ್ದರಿಂದ ನೀವಿನ್ನು ಎಚ್ಚರ ವಹಿಸಿ ಪುರವನ್ನು ಬಿಟ್ಟು ತೆರಳಿರಿ. ನಿಮಗೆ ಮಂಗಳವಾಗಲಿ. ಏ ದೀನಬಂಧುವೇ, ದಯಾಸಾಗರನೇ, ನೀವೇ ನಮ್ಮನ್ನು ಕೈಬಿಟ್ಟರೆ ನಮ್ಮ ಪಾಡೇನು ಸ್ವಾಮಿ. ನಾರಾಯಣ ಸುಗುಣಧಾಮ ಲಕ್ಷ್ಮೀ ರಮಣ, ಈ ದೀನನಿಗೆ ನೀನೇ ಶರಣೋ. ಲಕ್ಷ್ಮೀ ಜಗನ್ಮಾತೆ ಶ್ರೀದೇವಿ ಮಹಾಲಕ್ಷ್ಮಿ, ನಮ್ಮ ಮನೆಯ ದೀಪವು ನೀನೇ. ದೀಕ್ಷಾಲಿ ನಾರಾಯಣ ದೀಕ್ಷಾಪರಾಯಣ, ನಮ್ಮ ಪ್ರಜಗಳ ಭಾರವು ನಿನದೇ. ವೈಕುಂಠಾನಂದನ ಹರಿಲೋಕ ನಿವಾರಣ, ಭಕ್ತ ಜನರ ಪ್ರಾಣಬಂಧು ನೀನೇನಯ. ಕೋಪಕಾರಣವೇನು ನನ್ನ ಪಾಪವೇನು, ಅರ್ಧ ರಕ್ಷಕನೇ ದಿನ ಕೋಪಿಸಿದಾಗ ದೈವ ಸಂಕಲ್ಪವು ನಿಮ್ಮವತರವೇ. ಹೋಗಿ ಬರುವೆವು ನನ್ನ ತಂದೆ ತಾಯಿಗಳಿರ